गाइस वेलकम बैक टू अनदर वीडियो सनु डाइट अभिषेक बर्तीनि नन्ने एपिसोड बग्गे निम्म अभिप्रायन कमेंट सेक्शन तिळिसि नोडोण सो इन्नु एपिसोड रिव्यू होगिंत मुंचे केलवु ओंदु अपडेट गळिदे निमगेल्ल गोत्तिरुव हागे बेळगे ओंदु प्रोमो अपडेट माड्तारे आ प्रोमोद लास्ट अल्लि एल्लरू कूड कूतिर्तारे अदरल्लि नीवु अब्सर्व माड्रे लास्ट अल्लि यारो ओब्बरु एष्टु मेंबर इरोदु गोत्तागुत्ते अदन्न तुंबा जन यारो पेरेंट्स इरबहुदु अंत अंदुकोंडिदिर जोतेगे तुंबा जन गेस्ट इरबहुदु वैट कार्ड एंट्री हागेल्ल बर्तिदे बट अदु यमुनार बंदिरुवंतद्दु अवरु गेस्ट आगि बंदिद्दारा अथवा वैट कार्ड एंट्रीन कन्फर्म इल्ल ओकेना आदरे इवरु हेंगे बंद्रु होग्तारे अंत अन्सुत्ते बट ननगे अन्सिदंतद्दु होगि ओंदु तिंगळु आगिदे अंत अन्सुत्ते अवरु होगि बट आगे कर्को बरंतु अंत नंगू अर्थ आगे बट निम्ल गे स्वल्प किरिकिरी क्यारेक्टर नमें स्वल्प गोतिरो वो वारद ना नोड़को बंद स्वल्प किरिकिरी जास्ती एंड बिग बॉस मैं ईर क्यारेक्टर्स आवश्यकता है अन्सत बिकॉज टी आर पी तुम डौन आगे आ कर्को बंदरबूद इला हब्ब सो आ कारण कर्को बंद एंड नन यू फीलिंग ऐनपिग बॉस सीजन अब्सर्व मे मोदे वार यारो होता आक्चुअली वे वारू प्रूव मोल तुम कष्ट ओके अंतर्रे यमुनार स्व बेटर बेरे होल्सक्रे नान अंदे हमसर होता है बट इवरना कल्सर एरने वारे हमसर सकद आंड मानस होता अंदक्रे हमसर हो सो इवग मानस कैटर आगद हिंगे इलाक चांस को प्रॉब्लम अन्सत वैट कार्ड एंट्री को प्रॉब्लम बट इत गेस्ट आगे साध्यते जास्त ओके इनिष्ट विषय बरत नम लायर जगदीश मत रंजित कर्को बरबदेनो अंत प्रश्न उड़ता है ऐन के अरे इवग यमुनवर कर्को बर आवश्यकता और कर्को बंदर इन मूरे जन वो इवर नम लायर जगदीश मत रंजित मत हंस इवर मूर् जन सो इविबू कॉरी इवर मूर् जन की एंट्री को कोसबूद बट अब गेस्ट मतलब कंटेस्टेंट आगे बट अद्तर इवंत का नोड़े एंड तुम जन अन्सबूर कर्सो डौटू रूल्स नेगरेस्ट हो रंजित मत नम लायर जगदीश बट विषय ऐनपे वो टी आर पी तुम बिंदे यदे रीतिया टास्क एंटरटेनमेंट सपे एपिसोड होती सो इंत टाइमल लायर जगदीश क्यारेक्टर एंट्री तुम इंट्रेस्टिंग माते ओके सो स्वल्प दिन वेमूर दिन मुंदी को चेना अद्तर बेदे सो ही आर कोचने साध्यते हैं जो मेन इे रीति तपी आचे नम उच्च वेंकट मत री एंट्री आगद सूम्ने बंद नम लॉर्ड प्रथम वलियोड़क प्रथम सो और सीजन सो ही इवरू कर्स साध्यते अंत कर्स सखद बिकॉज नानु कमेंट सेक्शन नोड़ी तुम जन ब्रिंग बैक जगदीश जग्गू अंत आती सो कर्स हे मस्ती अन्सल ನಿಮ್ಮ ಒಪಿನಿಯನ್ ಹೇಳಿ ನೋಡೋಣ ಸೋ ಇದನ್ನೆಲ್ಲ ಬಿಟ್ಟು ಎಪಿಸೋಡ್ ರಿವ್ಯೂ ಬರ್ತೀನಿ ಸೋ ನೆನ್ನೆ ಇದ್ದಂತದ್ದು ತುಂಬಾ ಸಿಂಪಲ್ ವಿಷಯಗಳೇ ಏನು ತುಂಬಾ ಜಾಸ್ತಿನೇ ಎಪಿಸೋಡ್ಗಳು ಇಲ್ಲ ಇವಾಗ ಒಂದೇನಪ್ಪ ಅಂದ್ರೆ ಲಕ್ಸುರಿ ಟಾಸ್ಕ್ ಕೊಟ್ಟಿದ್ರು ಭವ್ಯ ಕೂಡ ಮತ್ತೆ ಗೌತಮಿ ಸೋ ಇವರಿಬ್ಬರು ಟೀಮ್ ಮಾಡ್ಕೊಂಡಿದ್ರು ಅವರವರಿಗೆ ಬೇಕಾದವರನ್ನ ಸೆಲೆಕ್ಟ್ ಮಾಡ್ಕೊತಾರೆ ಅಂಡ್ ಇಲ್ಲಿ ತುಂಬಾ ಸಿಂಪಲ್ ಆಗಿದ್ದ ಟಾಸ್ಕ್ ಬಟ್ ಏನಪ್ಪ ಅಂದ್ರೆ ಈ ಡ್ರಾಯಿಂಗ್ ಬರೋರಿಗೆ ಸ್ವಲ್ಪ ಈಜಿ ಆಗುತ್ತೆ ಓಕೆನಾ ಅಂಡ್ ಇಲ್ಲಿ ನಾವು ಟಾಸ್ಕ್ ನ ಅಬ್ಸರ್ವ್ ಮಾಡಿದ್ರೆ ಎಲ್ಲರ ಕಡೆಯೂ ಕೂಡ ತಪ್ಪಾಗಿ ತಂತು ಅನ್ನೋದಂತೂ ಕನ್ಫರ್ಮ್ ಅಂದ್ರೆ ಬರ್ದಿರೋಂತದರಲ್ಲಿ ಪಕ್ಕಾದ ಏನು ಹಿಂಗೇ ಇತ್ತು ಅಂತ ಹೇಳಕಾಗಲ್ಲ ಕೆಲವರು ಚೆನ್ನಾಗಿ ಬಿಟ್ಟಿರೋ ಕೆಲವರು ಚೆನ್ನಾಗಿ ಮಾಡಿರಲಿಲ್ಲ ಬಟ್ ಏನಪ್ಪ ಅಂದ್ರೆ ಒಂದು ಜೋನ್ಸ್ದಾಗ ಅದು ರೆಕಗ್ನೈಸ್ ಮಾಡುವಂತದ್ದು ಇದೆಯಲ್ಲ ಅದು ಮೇನ್ ಆಗುತ್ತೆ ಅಂದ್ರೆ ಇದೇ ಗಡಿಯಾರ ಅಂದ್ರೆ ಗಡಿಯಾರ ಚಿಟೆ ಅಂದ್ರೆ ಚಿಟೆ ಈ ತರ ಹೇಳುವಂತದ್ದು ತುಂಬಾ ಮೇನ್ ಆಗುತ್ತೆ ಓಕೆನ ಬಟ್ ಇಲ್ಲಿ ಮ್ಯಾಟರ್ ಆಗ್ತಿದ್ದೆ ಏನಪ್ಪ ಅಂದ್ರೆ ಒಂದೇ ಒಂದು ಡಿಫರೆನ್ಸ್ ಆಗಿದೆ ಅಂದ್ರೆ ಮಂಜಣ್ಣ ಮತ್ತೆ ಇವರು ತ್ರಿವಿಕ್ರಮ್ ಇವರಿಬ್ಬರು ಕೂಡ ಅದನ್ನ ಡಿಸೈಡ್ ಮಾಡಬೇಕಾಗಿತ್ತು ಅಂದ್ರೆ ಅವರು ತೋರಿಸಬಹುದಾ ಇದನ್ನ ತೋರಿಸ್ಬಿಟ್ಟು ಹೇಳಿಸಬೇಕು ಹೇಳಬಹುದಾ ಅವರು ಗೆಸ್ ಮಾಡಬಹುದಾ ಅಂತ ಸೋ ಇಲ್ಲಿ ಸ್ವಲ್ಪ ಅಡ್ವರ್ಟ್ ಆಯ್ತು ಅಂತ ಅನ್ಸುತ್ತೆ ಇಲ್ಲಿ ಮಂಜಣ್ಣ ಅವರ ಒಂದು ಬುದ್ಧಿ ಏನಿದೆ ಅದನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ತ್ರಿವಿಕ್ರಮ್ ಅವರು ಬೆಟರ್ ಮಾಡಬಹುದಾಗಿತ್ತು ಯಾಕಂದ್ರೆ ತ್ರಿವಿಕ್ರಮ್ ಅವರು ತುಂಬಾ ಲೀನಿಯನ್ಸ್ ಕೊಟ್ರು ಅವರಿಗೆ ಸೇಮ್ ಇವರದೇ ಹೆಂಗ್ ತಪ್ಪಿತ್ತು ಅವರು ಕೂಡ ಅಲ್ಲಾಗಿ ತಪ್ಪಿತ್ತು ಆದ್ರೆ ಮಂಜಣ್ಣ ಅದನ್ನ ಇಟ್ಕೊಂಡು ಚೆನ್ನಾಗಿ ಅವರು ಲಕ್ಸುರಿ ಬೇಕಾಗಿತ್ತಲ್ಲ ಅದಕ್ಕೋಸ್ಕರ ಆಟ ಆಡಿದ್ರು ಬಟ್ ಈ ತ್ರಿವಿಕ್ರಮ್ ಎಲ್ಲ ಸ್ವಲ್ಪ ಲೀನಿಯನ್ಸ್ ಬಿಟ್ಟು ಎಡ್ವರ್ಟ್ ಮಾಡ್ಕೊಂಡ್ರು ಅಂತ ಅನಿಸ್ತು ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಗಡಿಯಾರಕ್ಕೆ ಏನು ಪ್ರಾಬ್ಲಮ್ ಆಗಿತ್ತು ಅದೇ ರೀತಿನೇ ಅಲ್ಲಿ ಚಿಟ್ಟೆದು ಒಂದು ಸೈಡಲ್ಲಿ ಇದಾಗಿತ್ತು ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರ್ ಆಗಿ ಗುರುತಿಸಬಹುದಾಗಿತ್ತು ಓಕೆನಾ ಬಟ್ ಇಲ್ಲಿ ಎಡ್ವರ್ಟ್ ಆಗಿದ್ದು ಏನಪ್ಪ ಅಂದ್ರೆ ನಮ್ಮ ತ್ರಿವಿಕ್ರಮ ಒಂದು ವರ್ಡ್ ಯೂಸ್ ಮಾಡ್ತಾರೆ ಏನಪ್ಪ ಅಂದ್ರೆ ಚಿಟ್ಟೆ ಅಂತ ಅದನ್ನ ಯಾಕೆ ಯೂಸ್ ಮಾಡ್ರು ಏನು ಕತೆ ನನಗಂತೂ ದೇವರನೇ ಅರ್ಥ ಆಗಲಿಲ್ಲ ಬಿಕಾಸ್ ಅಲ್ಲಿ ಕೇಳಿಸ್ಕೊತಾ ಇರ್ತಾರೆ ಮತ್ತೆ ಅಲ್ಲಿ ಇರೋದು ಚಿಟ್ಟೆನೆ ಅಂಡ್ ಅದು ಮಾತಾಡಬರ್ದ ವರ್ಡ್ನ ಅದು ಗೆಸ್ ಮಾಡೋದ್ರಿಂದ ಇಲ್ಲಿ ಅದೊಂದು ತಪ್ಪು ಮಾಡಿದ್ರು ಅಕಸ್ಮಾತ್ ತಪ್ಪು ಮಾಡಿರಲಿಲ್ಲ ಅಂದ್ರೆ ಅಗೇನೆಸ್ಟ್ ಮಂಜಣ್ಣ ಮಾತಾಡಬಹುದು ಬಟ್ ಇಲ್ಲಿ ತ್ರಿವಿಕ್ರಮ ಅದೊಂದು ಮಾಡಿದ್ರಿಂದ ಇಡೀ ಕಂಪ್ಲೀಟ್ ಆಟ ಬೇರೆ ದಾರಿ ತಗೊಳ್ಳುತ್ತೆ ಅಂಡ್ ಮಂಜಣ್ಣ ಮಾತ್ರ ಅಲ್ಲಿ ಅವರ ಬುದ್ಧಿವಂತಿಕೆ ಯೂಸ್ ಮಾಡಿದ್ರು ಆ ಸೈಡ್ ಯಾಕೆ ಹೋದ್ರು ಏನು ಕತೆ ಗೊತ್ತಿಲ್ಲ ಅವರ ಹತ್ರ ಉತ್ತರ ಇಲ್ಲ ಅದಕ್ಕೆಲ್ಲ ಬಟ್ ಚಿಟ್ಟೆ ಇಟ್ಕೊ ಬರಕ್ಕೆ ತೋರ್ಸಕ್ಕೆ ಅಂತೇನೋ ಅನ್ನೋ ರೀತಿ ಇತ್ತು ಬಟ್ ನೀವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ತಮ್ಮ ಬುದ್ಧಿವಂತಿಕೆಯಿಂದ ಆ ಆಟನ ಗೆದ್ರು ಅಂತಲೇ ಹೇಳ್ಬೋದು ಇಲ್ಲಿ ತ್ರಿವಿಕ್ರಮ್ ತುಂಬಾ ಲೀನಿಯನ್ಸ್ ಬಿಟ್ಟು ಮತ್ತೆ ಆ ವರ್ಡ್ನ ಯೂಸ್ ಮಾಡಿ ತಮ್ಮ ಗೇಮ್ನ ಹಾಳು ಮಾಡ್ಕೊಂಡ್ರು ಈ ಗೇಮ್ ಹಾಳಾಗೋದಕ್ಕೆ ಮೇನ್ ಕಾರಣ ಆಗಿದ್ದೆ ತ್ರಿವಿಕ್ರಮ್ ಅಂತ ಅನ್ನಿಸ್ತು ನನಗೆ ಕಾರಣ ಅಷ್ಟೇ ಓಕೆನಾ ಬಟ್ ಇಲ್ಲಿ ಮಂಜಣ್ಣ ಮಾಡಿದ್ದೆಲ್ಲ ಸರಿ ಅಂತ ಹೇಳಲ್ಲ ಬಟ್ ಅವ್ರ ಬುದ್ಧಿವಂತಿಕೆ ಯೂಸ್ ಮಾಡಿಕೊಂಡು
ಸರಿಯಾಗಿ ಗೆದ್ರು ಅಂತ ಹೇಳ್ಬೋದು. ಆ್ಯಂಡ್ ಅದ್ರ ತಕ್ಕಂತೆ ನೀವು ಇದೇ ನಾನು ಏನು ಹೇಳಿದ್ನೆ ಅದೇ ಮಾತುಗಳನ್ನ ಅನುಷಾರ್ ಕೂಡ ಹೇಳ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಅನುಷಾರ್ ಪಾಯಿಂಟ್ ಇರೋ ಸಗದಾಗಿತ್ತು, ಅದು ಕೂಡ ತ್ರಿವಿಕ್ರಮ್ ಅವ್ರಿಗೆ ಏನು ಮಾತಾಡಿದ್ರು ಅದು ಸತ್ಯನೇ ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲ ಒಂದು ಕಡೆ ಸ್ವಲ್ಪ ಅಲ್ಲಿ ಏನೇ ಜಾಸ್ತಿ ಬಿಟ್ಕೊಟ್ರು, ಇವರು ಕೂಡ ಅದೇ ರೀತಿ ಸ್ಟ್ರಿಕ್ಟ್ ಆಗಿರೋ ಚೆನ್ನಾಗಿರ್ತಿತ್ತು. ಬಟ್ ಇಲ್ಲಿ ಇಬ್ಬರಿಗೂ ಕೂಡ ಸೇಮ್ ಆನ್ಸರ್ ಆಗಿರೋ ಕಥೆಗಳು ಬೇರೆ ಆಗುತ್ತೆ ಅಂದ್ಬಿಟ್ಟು ಅವ್ರು ಮಾಡ್ಕೊಂಡ್ರು. ಏನು ಮಾಡೋಕ್ಕಾಗಲ್ಲ, ಅತಿ ಆಸೆ, ಏನು ಮಾಡೋಕ್ಕಾಗಲ್ಲ ಅಂತ ಅನಿಸ್ತು. ಬಟ್ ಇಲ್ಲಿ ಖುಷಿಯಾಗಿದ್ದ ವಿಷಯ ಏನಪ್ಪ ಅಂದರೆ ವಾಯ್ಸ್ ರೈಸ್ ಮಾಡಿದ್ದಂಥ ಅನುಷಾ ಮತ್ತು ಭವ್ಯಗೌಡ ಇಬ್ಬರು ಕೂಡ ಸಗದಾಗಿ ವಾಯ್ಸ್ ರೈಸ್ ಮಾಡಿದ್ರು. ಆ್ಯಕ್ಚುಲಿ ಮಂಜಾಣ ತುಂಬ ಕಡೆ ಸೈಲೆಂಟ್ ಆಗೋರು ಸಿಕ್ಕಾಬಿಟ್ಟೆ, ಶಿಶಿರ್ ಕೂಡ ಸಿಕ್ಕಾಬಿಟ್ಟೆ ಟೌನ್ಗಳನ್ನ ಕೊಟ್ಟರು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ ಕಡೆಯಿಂದ ಕೂಡ ಬರುತ್ತೆ ಮಾತುಗಳು. ಆ್ಯಂಡ್ ಇದೆಲ್ಲ ಓಕೆ ಚೆನ್ನಾಗಿತ್ತು, ಸ್ವಲ್ಪ ಆ್ಯಕ್ಟಿವಾಗಿ ಕೂಡ ಕಾಣಿಸ್ಕೊಂಡ್ರೆ ಎಲ್ಲರೂ ಕೂಡ. ಆ್ಯಂಡ್ ಎಸ್ಪೆಷಲಿ ಅನುಷಾ ಮತ್ತು ಭವ್ಯ ಚೆನ್ನಾಗಿ ಮಾತಾಡೋರು ಅಂತ ಅನಿಸ್ತು. ಬಟ್ ಸ್ಟಿಲ್ ತಪ್ಪು ಯಾರ ಕಡೆಯಿಂದ ಇತ್ತು ಅಂದರೆ ತ್ರಿವಿಕ್ರಮ ಕಡೆಯಿಂದ. ರೀಸನ್ ಅಂದರೆ ಆ ವರ್ಡ್ ಯೂಸ್ ಮಾಡಬಾರ್ದಾಗಿತ್ತು, ಮತ್ತು ಅವರು ಹೇಗೆ ಸ್ಟ್ರಿಕ್ಟ್ ಆಗಿದ್ರು ಇವರು ಅದೇ ರೀತಿ ಇದ್ಬಿಟ್ಟಿರೋ ಮುಗ್ದೋಗ್ತಿತ್ತು. ಬಟ್ ಅವ್ರು ತ್ರಿವಿಕ್ರಮ ಅಂತೂ ದೇವ್ರನ್ನ ಅನ್ಕೊಂಡಿರಲ್ಲ, ಮಂಜಾಣ ಇಷ್ಟೊಂದು ಸ್ಟ್ರಿಕ್ಟ್ ಆಗಿದ್ದು ಮಾಡ್ತಾರೆ ಅಂತ. ಆ ಥರ ಆಗಿದ್ರೆ ಅದು ಕೂಡ ಯಾವುದು ಗಡಿಯಾರದಿತ್ತಲ್ಲ ಅದು ಕೂಡ ತೊಗೊಳಂಗಿರಲಿಲ್ಲ. ಬಟ್ ಇಲ್ಲಿ ಮ್ಯಾಟ್ರ್ ಆಗ್ತಿದ್ದೇನಪ್ಪ ಅಂದರೆ ಇವೆಲ್ಲ ಆದಮೇಲೂ ಕೂಡ ಚಾನ್ಸ್ ಇತ್ತು ಫೈಟ್ ಮಾಡೋದಕ್ಕೆ. ಬಟ್ ಎಡ್ವರ್ಟ್ ಆಗಿದ್ದಿಲ್ಲ ಅಂದರೆ ನಮ್ಮ ತ್ರಿವಿಕ್ರಮ್ ಅವರು ವರ್ಡ್ ಯೂಸ್ ಮಾಡ್ತಾರೆ ಚಿಟ್ಟೆ ಅಂತ. ಅದೊಂದು ಮಾಡಿಲ್ಲ ಅಂದರೆ ಗೇಮೇ ಚೆನ್ನಾಗಿರ್ತಿತ್ತು. ಬಟ್ ಇಲ್ಲಿ ಮಂಜಾಣೋರ ಬುದ್ಧಿವಂತಿಕೆನ ಮೆಚ್ಚಬೇಕರು, ಹಂಗೋ ಹೆಂಗೋ ಬುದ್ಧಿ ಉಪಯೋಗಿಸಿ ಗೆದ್ಕೊಂಡ್ರು. ಆ್ಯಂಡ್ ಲಕ್ಷುರಿ ಸಿಗುತ್ತೆ ಆ್ಯಂಡ್ ಚಿಕನ್ ಎಲ್ಲ ಬರೆದ್ರು. ಅದು ಆ್ಯಕ್ಚುಲಿ ಟಿ ವಿಯೆಲ್ಲ ಕಟ್ ಆಗಿದೆ, ವರ್ಕ್ ಆಗ್ತಿಲ್ಲ, ನಾನು ಹೋಯ್ತು ಅಂದ್ಕೊಂಡೆ. ಆ್ಯಂಡ್ ಭವ್ಯಗೌಡ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಸೊ ನೋಡಿ ಖುಷಿ ಆಯಿತು ಅದೆಲ್ಲ, ನನಗೆ ಪಾಪ ಅಂತ ಅನಿಸಿತ್ತು. ಒಟ್ಟಿಗಿಟ್ಟೋಗ್ಬಿಟ್ಟಿರಂತೂ ಸಿಕ್ಕಾಬಿಟ್ಟೆ ಕಷ್ಟ ಆಗ್ತಿತ್ತು. ಇರೋದ್ರಲ್ಲಿ ಒಂದು 5,000 ಲಕ್ಷುರಿ ತೊಗೊಂಡು ಚೆನ್ನಾಗಿ ತಿಂತಾ ಇದ್ದಾರೆ ಈಗ. ಆ್ಯಂಡ್ ಇನ್ನೂ ಅಡುಗೆ ಮಾಡಿಲ್ಲ ಅನ್ಕೋತೀನಿ, ಅಲ್ಲ ಇನ್ನೂ ನಡೀತದೆ ಎಪಿಸೋಡು. ಸೊ ಚಿಕನ್ ಬಂದಿದೆ ಇವಾಗ. ಆ್ಯಂಡ್ ಇಲ್ಲಿ ನಮ್ಮ ಇವರು ನಮ್ಮ ಕ್ಯಾಪ್ಟನ್ ಹನುಮಂತಿಗೆ ಸಿಕ್ಕಾಬಿಟ್ಟೆ ಚಿಕನ್ ಮಿಸ್ಸಿಂಗ್ ಮಾಡ್ಕೋತಿರೋದು ಕಾಣಿಸ್ತಾ ಇದೆ. ಬಟ್ ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಾರಂತ ಅನ್ಸುತ್ತಪ್ಪ ಇವರು, ಹೇಳೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಚೈತ್ರ ಮತ್ತು ಇವರು ನಮ್ಮ ಭವ್ಯ ಮಧ್ಯಾಹ್ನ ಒಂದು ಇಷ್ಟು ಕನ್ವೆನ್ಷನ್ ಆಗುತ್ತೆ ಊಟ ಮಾಡ್ಬೇಕಾರೆ. ನನಗೂ ಒಂದ್ಸಲ ಅನಿಸುತ್ತೆ ಸ್ಟಾಪ್ ಮಾಡಿ ಊಟ ಮಾಡ್ಬೇಕಾದ್ರೆ ತುಂಬ ಸಲ ಪ್ರಾಬ್ಲಮ್ ಆಗಿದೆ ಥರ. ಆ್ಯಂಡ್ ಭವ್ಯ ಕೂಡ ಎದ್ದೋಗ್ತಾರೆ, ಚೈತ್ರ ಕುಂದಾಪುರ ಎದ್ದೋಗ್ತಾರೆ, ಅದಾದಮೇಲೆ ಭವ್ಯ ಊಟನೇ ಮಾಡಲ್ಲ. ಅದಾದಮೇಲೆ ಇದೇನು ಕೂಡ ಇಷ್ಟೊಂದು ಸೀರಿಯಸ್ ಮಾಡ್ಕೋತಾರೆ, ತಮಾಷೆ ಮಾಡ್ಕೊಂಡು ಈ ತಮಾಷೆಗೆ ಆಟ ಆಡ್ತಿದ್ದಂಥದ್ದು ಈ ಥರ ಆಯ್ತು ಅಂತ ಅಂದ್ಕೊಂಡ್ರೆ ಇದೆಲ್ಲ ಆದಮೇಲೆ ಅವರೇ ಚೆನ್ನಾಗಿದ್ದರು, ಅದು ನೋಡಿ ಖುಷಿಯಾಯಿತು. ಚೈತ್ರ ಕುಂದಾಪುರ ನಿನ್ನೆ ಒಳ್ಳೆ ಮಕ್ಕಳಂಗೆ ಆಡ್ತಾಯಿದ್ರು, ಅದು ನೋಡಿ ಖುಷಿಯಾಯಿತು. ಅವರು ಆ್ಯಕ್ಚುಲಿ ತುಂಬ ಫಾಸ್ಟಾಗಿ ಮಾತಾಡಿದಾಗ ಏನು ಅರ್ಥನೇ ಆಗಲ್ಲ, ನಗ್ನಾಗ್ತೇ ಚೆನ್ನಾಗಿ ಎಲ್ಲ ಫನ್ ಮಾಡ್ಕೊಂಡು ಚೆನ್ನಾಗಿದ್ದು ನೋಡೋಕೆ ಖುಷಿಯಾಯಿತು. ಇದೆಲ್ಲ ಆದಮೇಲೆ ಒಂದು ಗಿಫ್ಟ್ ಅಂದರೆ ಮನೆಯವ್ರ ಕಡೆಯಿಂದ ಬರುವಂಥದ್ದು ಬರುತ್ತೆ, ಲೆಟ್ರ್ಗಳೆಲ್ಲ ಬರುವಂಥದ್ದು, ಅದಕ್ಕೆ ಮೇನ್ ಅಟೆನ್ಷನ್ ಕೊಡಬಾರದು ಅನ್ನೋಂಥದ್ದು ಇತ್ತು. ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ಪ್ರೊಮೋಗಳಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಆಲ್ರೆಡಿ ಮಾತಾಡೋದ್ರಿಂದ ತುಂಬ ವಿಷಯಗಳನ್ನ ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಓಕೆನಾ. ಸೊ ಮೇನ್ ಎಲೆಕ್ಟ್ ವಿಷಯಗಳ ಬಗ್ಗೆ ಮಾತಾಡ್ಕೊಂಡು ಹೋಗ್ತಿದ್ದೀನಿ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸೊ ಅನುಷಾರ್ ಫಸ್ಟ್ ಸಿಗುತ್ತೆ ಲೆಟ್ರು, ಖುಷಿಯಾಯಿತು. ಆ್ಯಂಡ್ ಇಲ್ಲಿ ಫೋನ್ ಮಾಡಿದ್ದ ಫಸ್ಟ್ ಯಾರಪ್ಪ ಅಂದರೆ ನಮ್ಮ ಇವರು ಕ್ಯಾಪ್ಟನ್ ಹನುಮಂತು. ಅಲ್ಲೆಲ್ಲ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೋತಿದ್ರು, ಸರಿ ಮಾಡ್ಕೊಂಡ್ರು. ಬಟ್ ಅವ್ರಿಗೆ ಯಾಕೆ ಹಂಗೆ ಗೊತ್ತಾಗಲಿಲ್ವಾ, ಸುಮ್ಮನೆ ಕೈಯೆಲ್ಲ ತೋರಿಸ್ರು ಅಂತ ಅನಿಸ್ತು ನನಗೆ. ಬಟ್ ಅದಾದಮೇಲೆ ಕರೆಕ್ಟ್ ಮಾಡ್ಕೊಂಡ್ರು. ಬಟ್ ಇಲ್ಲಿ ಧನರಾಜ್ ಅವರು ಹನುಮಂತಿಗೆ ಅಷ್ಟೆಲ್ಲ ಬುದ್ಧಿ ಹಿಡಿದವರು, ಅವರೇ ಫೋನ್ಗಳನ್ನ ಮಾಡೋಕೆ ಶುರು ಮಾಡ್ತಾರೆ. ಅದಿನ್ನೂ ಫೋನ್ ಆಗಿಲ್ಲ ಅಂತ ಅನಿಸುತ್ತೆ, ಬಟ್ ತುಂಬ ಅಳ್ತಾ ಇದ್ರು. ಆ್ಯಂಡ್ ಆ ಸಾಂಗ್ ಅನ್ಸೋ ಸಾಂಗ್ ಅಂದರೆ ಆ ಪಾಪು ಅಳ್ತಿರೋದನ್ನ ಕೇಳಿಸ್ಕೊಂಡ್ರೆ ನಮಗೇನೆ ಕಣ್ಣೀರು ಬರ್ತಾ ಇತ್ತು. ಸಿಕ್ಕಾಡ ಮಿಸ್ ಮಾಡ್ಕೋತಿದ್ದಾರೆ ಮಗಳನ್ನ. ಸೊ ಅದಷ್ಟು ಬೇಗ ನೋಡಲಿ, ಇನ್ನೂ ಟೈಮ್ ಇದೆ, ಲೇಟಾಗಿ ಹೋಗಲಿ ನಮ್ಮ ಧನರಾಜರು, ನೋಡೋಣ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ ಫೋಲ್ ಆಗಿಲ್ಲ ಅಂತ ಅನಿಸುತ್ತೆ, ಅದು ಇಬ್ಬರಿಗೂ ಸೇಲ್ಸ್ ಒಂದೇ ಸಲ ಕೊಟ್ಟಿದ್ದಾರಾ ಅಥವಾ ಏನು ಕತೆ ಗೊತ್ತಿಲ್ಲ. ಬಟ್ ನನಗೆ ಅನಿಸಿದ್ದೇನೆಂದರೆ ಇಲ್ಲಿ ನೀವು ಕ್ಲಿಯರಾಗಿ ಗೊತ್ತಾಗ್ತದೆ ನಿಮಗೆ ಇಷ್ಟು ಬೇಗ ಇದೆಲ್ಲ ಬೇಕಾಗಿತ್ತ. ಆ್ಯಂಡ್ ಜೊತೆಗೆ ಇವರಿದಾರಲ್ಲ ನಮ್ಮ ಧನರಾಜ್, ಅವ್ರು ಆಲ್ರೆಡಿ ಅವರಮ್ಮ ಇವ್ರತ ಅವ್ರ ಹೆಂಡತಿ ಜೊತೆ ಮಾತಾಡಿದರು, ಯಾಕೆ ಈ ಥರ ಮಾಡ್ತಾರೆ ಅಂದ್ರೆ ಅನಿಸುತ್ತೆ, ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ನಮ್ಗೆ ಆ ಥರ ಎಲ್ಲ ನೋಡ್ಕೊಬಂದು ಈ ಥರ ಮಾಡಿದ್ರೆ ಒಂಥರ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಮೆನ್ಷನ್ ಆಗಿ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಕೂಡ ತಂದೆ ತಾಯಿರಿದ್ದಾರೆ, ಎಷ್ಟೋ ಜನಕ್ಕಿಲ್ಲ. ಸೊ ಇಲ್ದಿರೋರು ನೋವು ಇಲ್ದಿರೋರು ಮಾತ್ರ ಗೊತ್ತಿರುತ್ತೆ, ಇರೋರಿಗೆ ಗೊತ್ತಾಗಲ್ಲ. ಬಟ್ ಏನಪ್ಪ ಅಂದರೆ ಆದಷ್ಟು ನಿಮ್ಮ ತಂದೆ ತಾಯಿನ ಆದಷ್ಟು ಪ್ರೀತಿಸಿ. ನಿನ್ನೆ ಐಶ್ವರ್ಯ ಕೂಡ ತುಂಬ ಆಡ್ತಿರ್ತಾರೆ, ಅದು ನೋವಾಗುತ್ತೆ, ಆ ಪಾಪು ಅಂತ ಅನಿಸುತ್ತೆ ಆ ವರ್ಡು. ಸೊ ಪಾಪ ಅಂತ ಅನಿಸುತ್ತೆ ಅವರು ಫ್ಯಾಮಿಲಿಯಿಂದ, ಅದು ಕೂಡ ತಂದೆ ತಾಯಿಯಿಂದ ಯಾವುದೇ ಮೆಸೇಜ್ ಬರೋಲ್ಲ ಅಂತ ಗೊತ್ತಾಗುತ್ತೆ ಅಲ್ಲ, ಆ ಕ್ಷಣ ತುಂಬ ಹರ್ಟ್ ಆಗುತ್ತೆ. ಬಟ್ ತುಂಬ ಜನ ಸಮಾಧಾನ ಮಾಡ್ತಾಯಿರು, ಅದು ನೋಡಿ ತುಂಬ ಖುಷಿಯಾಯಿತು. ಬಟ್ ಈ ಟಾಸ್ಕ್ ಏನಿದೆ ನನಗೆ ಇಷ್ಟ ಆಗ್ತಿದೆ, ಬಿಕಾಸ್ ಅವರೆಲ್ಲರೂ ಕೂಡ ಒಟ್ಟಿಗೆ ಇರುವಂಥದ್ದು ಸ್ಪಂದಿಸುವಂಥ ರೀತಿಗಳು ಇದನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಚೆನ್ನಾಗಿತ್ತು ಎಪಿಸೋಡು. ಬಟ್ ಇನ್ನು ಅಡಿಷನಲ್ಲಾಗಿ ಒಂದು ಟಾಸ್ಕ್ಗಳನ್ನ ಕೊಟ್ಟರೆ ಚೆನ್ನಾಗಿರ್ತಿತ್ತು. ಈ ವಾರ ಏನಾದ ಮೇನ್ ಹೈಲೈಟ್ ಆಗಿರುವಂಥ ಟಾಸ್ಕ್ಗಳಿಲ್ಲ ಕೆಲ. ಸೊ ಇದೆಲ್ಲ ನೋಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ, ಮುಂದಿನ ತಿಂಗಳವ್ರು ಏನೋ ಮಾಡ್ತಾರೆ ನೋಡಬೇಕಾದಿ. ನೋಡೋಣ, ಸಿಗೋಣ ಮತ್ತೆ. ಥ್ಯಾಂಕ್ ಯು ಗೈಸ್, ಲವ್ ಯು ಗೈಸ್, ಬಾಯ್ ಬಾಯ್.